ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟವಾರು. ಏ ಸತ್ವ ತಗೋಬೇಕು ಅಂದ್ರ ನನ್ನ ಅನಸೂಯಾನ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ ಕೂಸ ಮಾಡಿ ಅಡಿಸಳ ದೇವರ ಸತ್ವ ಉಳಿತ ಅಲ್ಲಿ ನಿಮಗ ಉಳಿತ ಅಲ್ಲೇನ ತಂದ ನಿಂದ್ರಿಸಿ ಮಂದ್ಯಾಗ ತಮ್ಮ ವಿಠಲ ಬಾಳ ದೊಡ್ಡ ಮಂದಿ ಕೂಡಿದ ಸಭದಾಗ ಆ ವಿಠಲ ಸುದ್ದಿಯ ತೆಗೆದ ಕೊಡವೆ ಆಯರ ಸಂಘದಾಗ ಏ ಒಂದಾನೊಂದ ಟೈಮದೊಳಗ ಕೇಳ ತಮ್ಮ ಹೆಂಗ ಆಯ್ತು ಏ ಸಂತಸಕ್ಕು ಬಾಯಿ ಎದ್ದು ಆಗಿನ ಗಳಿಗ್ಯಾಗ ಆ ಶಡವಾರಿ ದಿಂಡಿ ನಡೆದ ತಪ್ಪ ಆಗಿನ ಗಳಿಗ್ಯಾಗ ಆ ಶಡವಾರಿ ದಿಂಡಿ ಒಳಗ ಸಕ್ಕು ಬಾಯಿ ಹೊಂಟವಾರು ಏ ಪಂಡ್ರಾಪುರಕ ಹೋಗಿ ನಿತ್ತಳ ಆಗಿನ ಕ್ಷಣದಾಗ ಗಳಿಗೆ ಹತ್ಯ ತಪ್ಪ ಕೇಳಿ ಸಕ್ಕು ಬಾಯಿಗೆ ಅಲ್ಲಿ ಸಕ್ಕು ಬಾಯಿ ಮರಣ ಆಯ್ತು ಪಂಡರಪುರದಾಗ ಏ ನನ್ನ ಸನ್ನಿಧಾನಕ ಬಂದ ಸಕ್ಕುನ ಪ್ರಾಣ ಹೋಗೈತ ಅಂದ್ರ ಏ ನನ್ನ ಹೆಸರು ಕೆಡತೈತೆ ಅಂದ ಭೂಮಿ ತಲೆ ಮ್ಯಾಲ ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ದೇವರ ಮ್ಯಾಗ ಭಕ್ತರ ಭಕ್ತಿ ಉಳಿದಿಲ್ಲ ಅಂತ ವಿಠಲ ನಿತ್ತ ವಿಚಾರ ಮಾಡಿ ಏ ನಾನೇ ಸಕ್ಕು ಬಾಯಿ ಆಗ್ಬೇಕಂದು ಮನದಾಗ ಸ್ವತಃ ವಿಠಲ ಸಹಿತ ಸೀರೆ ಒಟ್ಟ ನೆತ್ತು ಆವಾಗ ವಿಠಲ ಗಂಡ ದೇವ್ರ ಯಾಕ ಸೀರೆ ಒಟ್ಟು ಆವಾಗ ತಮ್ಮ ಹುಟ್ಟನಾವಾಗ ಏ ಸಕ್ಕು ಬಾಯಿ ಸೀರೆ ಒಟ್ಟ ಅಕ್ಕಿ ಗಂಡ ಮನೆಗೆ ಬಾಂದು ಏ ಕಸ ಮುಸರಿ ಮಾಡ್ತಿದ್ದಪ್ಪ ಆಕೆಯ ಮನೆಯ ರೊಟ್ಟಿ ಮನೆಗೆ ಸಹಿತ ಮಾಡತ್ತಿದ್ದ ನಡುವಿನ ಕೋಲಿದಾಗ ವಿಠಲ ಸೀರೆ ಹುಟ್ಟ ನಂಬದ ಆಕೆಯ ಗಂಡಗ ಗೊತ್ತ ಏಲ್ಲ ಏ ನನ್ನ ಹೆಂಡತಿ ಅಂತ ತಿಳದ ಗಂಡ ಆವಾಗ ಬರೀ ಕೈಕಾಲು ಒತ್ತದ ಎಟ್ಟ ದಿವಸ ನಡೀತದ ಮನೆಯಾಗ ಇದು ಗಂಡನ ತೇಲಿ ಕೆಟ್ಟೆ ತಪ್ಪ ಬಾರ ಗಂಟೆಯಾಗ ಏ ನನ್ನ ಹೆಂಡತಿ ಅಂತ ತಿಳಿದ ಕೈಯ ಹಿಡದ ಜಗತ್ತಾನು ಏ ವಿಠಲ ಕುತ್ತ ಅಳತಿದ್ದಪ್ಪ ಕೋಲಿದ ತಾಯಿ ರುಕ್ಮಾದೇವಿನ ನೆನೆಯ ತಾನು ಆಗಿನ ಗಳಿಗ್ಯಾಗ ಒಂದಗದಾಗಬೇಕಾಗೈತಿ ಪಾಂಡ್ರಾಪುರದ ಇಟ್ಟಲ ದೊಡ್ಡವ ಏ ಇಟ್ಟಲ್ನ ಮಾರಿದ
ಸಕ್ಕುಬಾಯಿ ಪ್ರಾಣ ಹೋದಾಗ ನೀಟ ಗಂಡ ಗಚ್ಚಿ ಹಾಕೊಂಡು ಏ ನಿನ್ನ ಹೆಂಡತಿ ಪಂಡರಾಪುರದಾಗ ಬಂದ್ ತೀರ್ಕೊಂಡಳು, ಮತ್ತಾಕಿ ಕಾಳಜಿ ಬಾಣ್ಲಕ್ ಹೋಗ್ಬೇಡ ಸತ್ತಾಳ ಅಂತ ಹೇಳ್ಬೇಕಾಗಿತ್ತಲ್ಲ, ನೀಟ್ ಗಂಡಾಳಾಗಿ ಬಂದ ಆಕಿ ಮನ್ಯಾಗ. ಸ್ವತಃ ಸಕ್ಕುಬಾಯಿ ಅವತಾರ ತೊಟ್ಟನಿತ್ತಲ್ಲ ಪಂಡರಾಪುರದ ವಿಠಲ, ಸೀರಿ ಉಟ್ಟ ಸ್ವಂತಕ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ, ಒಳಗ ತಾಳಿ ಕಟ್ಟಿದ, ಎಲ್ಲಾ ಮಾಡ್ಕೊಂಡ ಆಕಿ ಮನ್ಯಾಗ ಹೋಗಿ ನಿತ್ತ. ಒಂದ್ ಆತ ದನಗಳು ಹೆಂಡ ಕಸ ಮಾಡ್ಲಾತ, ಕಸ ಹುಡುಗಲಾತ, ಬಾಂಡೆ ಬೆಳಗಲಾತ, ರೊಟ್ಟಿ ಮಾಡ್ಲಾತ, ಒಣಗಿ ಮಾಡ್ಲಾತ, ಎಲ್ಲಾ ಮಾಡ್ಲಕತ್ತ. ಸಕ್ಕುಬಾಯಿ ಗಂಡಗ ಗೊತ್ತಿದ್ದಿದ್ದಿಲ್ಲ ಇವ್ ವಿಠಲ ಬಂದ ನನ್ನ ಮನ್ಯಾಗ ಅನ್ನೋದು. ವಿಠಲದಾನನು ಸಕ್ಕುಬಾಯಿ ಗಂಡ ಗೊತ್ತಿದ್ದಿದ್ದಿಲ್ಲ ಇದು ನನ್ನ ಹೆಂಡತಿನದಾಳ ತಿಳಿದಿತ್ತಿದ್ದ. ಸೀರಿದಾನಿಗ ಇತ್ರಿ ಈ ಕಣ್ಣಲ್ಲೇ ನೋಡಿದ್ದವ ಅಂತರಾಳ ಕಣ್ಣಲ್ಲೇ ನೋಡಿದ್ದಿಲ್ಲ. ಕಣ್ಣು ಎರಡು ಇರ್ತಾವ್ರಿ ಮನುಷ್ಯನಲ್ಲಿ, ಒಂದ್ ಜ್ಞಾನದ ಕಣ್ಣ, ಒಂದ್ ಅಜ್ಞಾನದ ಕಣ್ಣ. ಈಗ ಇನ್ನಾದ್ರೂ ಸಹಿತ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವೇನ ಆರು ಗುಣಗಳದಾವಲ್ಲ, ಪಕ್ಕ ನಮಗ ಜ್ಞಾನದ ಕಣ್ಣ ತೆರೆಗುಡುವಲ್ಲ ಹಾಕಿ ನಮ್ಮನ್ನ ಮುಚ್ಚಲಕ್ ಹತ್ಯಾವ ಇಲ್ಲಿ ಅನಾಂತ್ಲೇನ. ಅಲ್ಲರಿಗೆ ಅಲ್ಲರಿಗೆ ಎಲ್ಲರಿ ಹೆಂಗ ಹೆಂಗ ಆಲತ್ತೇವ ಗೊತ್ತೇನ್ರಿ? 18 ವರ್ಷದ ಹುಡುಗಿಯರ ಮ್ಯಾಗ ಬಲತ್ಕಾರ ಆಗ್ಲಕತ್ತೇವು. ಅವುಗಳ ನೋಡುವಾರಿಗಿನ ದಿನಮಾನದೊಳಗ ಅಕ್ತಂಗಿಯರ್ ನೋಡುವಾರ, ಅಣತಮ್ಮರು ನೋಡುವಾರು. ಅಂತಾವ್ ಕೆಟ್ಟ ಕಲಿಯುಗ ಅದ ಇದು. ಇದೊಮ್ಮೆ ಬುಡುಮೇಲಾಗಿ ಹೋಗುದತ್ತಿದು, ಇದ್ರದ್ದು ಬಂದತಿ ಟೈಮ್ ಸರದ. ಇದೊಮ್ಮೆ ಕರ್ಮ ತುಂಬಿ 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 ಬುಡುಮೇಲಾಗಿ ಯಾವಾಗ ಹೋಗ್ತೈತಿ ನೋಡ, ಕಲಿಯುಗ ಮುಗದ ಮೇಲೆ ಆಮ್ಯಾಗ ಆಗುದೈತಿ ನೋಡ್ರಿ. ಮಾತ ತೆರೆಯುಗ ಬರೇ ಈಗ ದೀಡು ಮಳದ ಮನುಷ್ಯ ಬರೋದೈತಿನ. ಇದು ಮೂರುವರೆ ಮಳ ಐತಿ, ಇನ್ನ ದೀಡು ಮಳದ ಒಂದು ಬಂದು ಹೋಗುದತ್ತಿದ್ರೊಳಗ ಅಲ್ಲೇ ಕಡ್ಲಿ ಗಿಡ ಸುತ್ತ ಪಡೆದಿಡುದ್ರಿ. ಹಂಗ ಯಾವಾಗ ವಿಠಲ ಸುಮ್ಮ ಕುಂಡ್ರಲಿಲ್ಲ ಮನೆಯಾಗಿ ಇವ ಗಾಂಡ ನನ್ನ ಹೆಣತಿದಳ ತಿಳದ. ಕಾತಿ ಸಕ್ಕುಬಾಯಿ ಹಂಗ ತಾನ ಅವತಾರ ಇದ್ದಾಗ ತನ್ನ ಗಾಣ ತೆಗೆದ್ದ ಕೈಕಾಲು ಒತ್ತಿದ್ದಳಲ್ಲ, ಹಂಗ ದಿವಸ ಕೈಕಾಲು ಒತ್ತಿದ್ಳು. ಇವ ವಿಠಲ ಕೈಕಾಲು ಒತ್ತಿದ್ದಿಲ್ಲ ಇವ ಗಾಂಡಂದ. ಇವಂದ ಯಾಕೋ ಸಕ್ಕು, ಮತ್ ದಿನನಿತ್ಯ ಮನೆಯಾಗಿದ್ದಾಗ ನನ್ನ ಕೈಕಾಲು ಒತ್ತಿದ್ದಿ, 4 ದಿವಸ ಅತ್ ಯಾಕೋ ನಿನ್ನಲ್ಲಿ ಪರಕ್ ಆಗ್ಯದನು ನನ್ನ ಕೈಕಾಲು ಒತ್ತವಾಲಿನಿ ಅಂದ. ಆತು ಒಂದ್ ದಿವಸ ಕೈನೂ ಒತ್ತಿದ, ಒಂದ್ ದಿವಸ ಕಾಲುನು ಒತ್ತಿದ, ಒಂದ್ ದಿವಸ ಮೈನು ಒತ್ತಿದ. ಒತ್ತದ ಎಷ್ಟು ದಿವಸ ಇರ್ತದ್ರಿ ಮನೆಯಾಗ? ಒಂದ್ ದಿವಸ ಕುತ್ತಿಗೆ ಒತ್ತಬೇಕಾಗಿತ್ತ. ಒಂದ್ ಒತ್ತದ ಎಟ್ಟ ದಿವಸ ಹೊಳ್ಳಿ ಒತ್ತಸುಗಳದ ಇವತ್ತು ನೋಡ್ರಿ ಇವ್ರು ವಿಠಲಗ. ಅವಾಗ ಇವ್ ಏನ್ ಮಾಡ್ಲತ್ತಿದ ತೆಲಿ ಕೆಟ್ಟ ಗಂಡ ಏನ್ ಮಾಡಿದ ಹೆಣತದಳತ್ತೇವ ರಾತ್ರಿ ಹಂಗ ಹೆಚ್ಚು ಕಮ್ಮಿ ಟೈಮ್ ಬಾರ ಒಂದಾಯ್ತು ಕಾಮ ಪ್ರೀಡೆ ತಯಾರಾತವನಲ್ಲಿ ರಾತ್ರಿ ಬಾರ ಆತಾವ ಲೈಟ್ ಆರಿಸ್ತಿದ್ದ ಇವ್ ಯದ ಲೈಟ್ ಹಚ್ಚುತ್ತಿದ್ದ. ಬೆಳ್ತಾನ ಇದ ನಡೀತಿ ಯಾಕ ಸಕ್ಕು ಅಂದವ ಯಾಕ ಪೈಲ ಹೆಂಗ ಗಪ್ಪ ಇರ್ತಿದ್ ಈಗ ಗಪ್ಪ ಇರುವಲ್ಲಿ ಏನ್ ಆಗೈತಿ. ಇವ್ ಒಂದ ಸೀರೆ ಊಟನೇ ಖರೆ ಒಳಗೊಂದು ಬ್ಯಾರ ಏನ ಐತಿ ನಿಗೂ ಮಾತಲ್ಲ ನಿನ್ನ ಕೈಕಾಲು ಒತ್ತುತ್ತನ ಒತ್ತಸುಗಳದ ನನಗ ನೀಗಂಗಿಲ್ಲ. ಅವ್ನ ಒಂದ್ ಅಗದ ಮಾಡ್ಬೇಕಾಗಿತ್ತು, ಅವ್ನ ಲೈಟ್ ಆರಿಸಿ ನಮಗೆ ಒತ್ತಿ ಬಿಡ್ಬೇಕಾಗಿತ್ತು. ಇವ್ ಪಂಡ್ರಾಪುರದ ಇಟ್ಟಲ್ ಬರ್ತೀನಿ ನೋಡ್ತೀನಿ ಹಂಗ ಗೊತ್ತಿತ್ತ. ಯಾಕಂದ್ರ ಯಾವಾಗ ರುಕ್ಮಾಗ ಹೇಳ್ತಾನೆ, ಏ ರುಕ್ಮಿಣಿ ಮೊದಲ ಸಕ್ಕು ನೀ ಬಸ್ಕೊಂಡ ತಗೊಂಡವ ಗಾತ ಮಾಡ್ತಾನೆ. ಯಾಕಂದ್ರ ನಾಂದದ ಪರಿಸ್ಥಿತಿ ಪಲ್ಲಕ್ಕಿ ಆಗ್ತೈತಿ ಇಲ್ಲಿ. ಮೊದಲ ಆಕಿನ ತಗೊಂಡ್ಬಾತ್ ಯಾವಾಗ ಆಕಿ ಹೆಸರು ಕೊಂಡಾಡಿದಲ್ಲ ಅವಾಗ ಸಕ್ಕುಬಾಯಿನ ತಗೊಂಡ ಬಂದ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗತ್ತಿನೊಳಗ. ಮತ್ತ ನೀ ನನ್ನ ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳ್ತಿ, ನೀನು ಹೇಳುದ ಬರೇ ಬಾಯಿ ತುಂಡಿ. ಅತ್ತ ನಾ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ. ಯಾವ ನಿಮ್ಮ ಸತ್ಯವ ನನ್ನ ಪ್ರಾಣ ಯಮಲೋಕಕ್ಕೆ ತಗೊಂಡೋಗಿದ್ದ ಯಮರಾಜ, ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೊರಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವನ ಸಾವಿತ್ರಿ ಅತ್ತ ಜಯ ಗಳಿಸ್ಯಾಳ. ಸತ್ತ ಗಂಡನ ಜೀವ ಮಾಡ್ಯಾಳ. ಇವ್ರು ಮಾಡ್ತಾರನ್ರಿ ಚಲೋ ಯುದ್ಧದ ಹೆಂಡತಿ ಒಂದ್ ಚರಿಗೆ ನೀರು ಕುಡ್ದಾಗಂಗಿಲ್ಲ. ಮಾಡ್ಕೊಂಡ ಹೆಂಡತಿನ ಕಮ್ಮಗ ಮಾಡ್ಕೊಂಡ ಹೆಂಡತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಕಂಪನಿನಿಂದ. ಇದು ನಮಗ್ ಹಿಂಗ ಗರಿಷ್ಣ ಊಟ ಹೊಡೆದಂಗ ಹಾಡಿಕೆ ಮಾಡಿರ್ಬೇಕತ್ತೇ. ಬರೇ ನಿಂದ ಬಾಯಿ ತುಂಡಿ ಬರೇ ಗರಿಷ್ಣ ಗೂಟ ಹೊಡೆದಂಗ ಬಾಯಿ ತುಂಡಿ ಆತು ನಮದು ಗಚ್ಚೆ. ನಾವು ಮಾತಾಡಂಗಿಲ್ಲ, ಕೈಲೇ ಆಗ್ಲಿಕ್ಕ ಮೈಯೆಲ್ಲ ಹರ್ಕೊಳ್ಳೋರಲ್ಲ ನಾವು. ಪಕ್ಕ ಪುರಾಣ ಲೆಕ್ಕಲೇನ ಅಂದ್ರ ಮಸೀಮನಾಳ ವಿದ್ಯಾ ಅಂತ ಹೇಳಿ ಕರ್ನಾಟಕ ಮಹಾರಾಷ್ಟ್ರದೊಳಗ ಮಹಾರಾಷ್ಟ್ರ ಕೇಸರಿ ಅಂತ ಹೇಳಿ ಹೆಸರು ತಗೊಂಡನಿ. ಮತ್ತೆ ಈಗ ಒಂದ್ 4 ದಿವಸ ಪದ ಕಲಿತು ಬಂದದಿ. ಏನು ನೀ ಜಿಗದಾಡ್ತೀಯೋ, ಏನು ನಿನ್ನ ಲ್ಯಾಕೋ, ಏನು ಬಾಯೋ, ಇರ್ಲಿ ಬಾಳ ಸೇನೆ ಅದ ಇರುವ ಲೆಕ್ಕ ನಿನ್ನ ಕಲಾ ನಿನ್ನ ಸಂಗಟ. ಮತ್ತ ಇದು ಅರದ್ರಿ ಇನ್ನೊಂದು ಮಾತು ಹೇಳೇನ್ರಿ, ದೇವರಿಗೆ ಸಾವಿಲ್ಲ ಕೇಳಿಲ್ಲ, ಜನನಿಲ್ಲ ಮರನಿಲ್ಲ ಹಸು ಇಲ್ಲ ತ್ರಶ ಇಲ್ಲ. ದೇವರಿಗೆ ಸಾವಿಲ್ಲ ಕೇಳಿಲ್ಲ ಜನನಿಲ್ಲ ತೇಳಿ ಸಾವಿಲ್ಲ ದೇವರಿಗೆ ಸಾವಿಲ್ಲ ಅತ್ತನೇ ಹೇಳ್ತಿ. ಮತ್ತ ದೇವರುಗಳು ಒಂದೆರಡು ದೇವರದಾಗ ಸತ್ತಾವಿದ ಕಲಿಯುಗದಾಗ ಸದ್ದ ಚಾಲ್ತಿ ಐತಿಗ. ವರ್ಷಕ್ಕೊಮ್ಮೆ ಹುಟ್ಟುತ್ತದ್ರಿ ಜೋಕುಮಾರ, ಇದು ಒಂದು ದೇವ್ರ ಜೋಕುಮಾರ್ನು ಒಂದು ದೇವ್ರ
ಆ ದೇವರಿಗೆ ಸಾವಿಲ್ಲ ಅಂತ ಹೇಳಿದೆಯಲ್ಲ ಏ ಕಂಬಗಿ ಸುಕುಮಾರ ಬಾತೆ ನನಗೆ ಹೇಳ್ತಾನ್ರ ಅಲ್ಲಿ ಚಾ ಅಂಗಡಿಗೆ ಬಾತೆ ಅನ್ನತ್ತೇ ನನ್ನ ಅಭಿಮಾನಿ ಬಳಗ ಬಂದಿತ್ತು ಹತ್ತು ಮಂದಿ ನನಗೆ ಹಿಂದೆ ಕಾಕಾ ಬಾಬಾಗಳು ಅಣ್ಣತಮ್ಮರು ಬಂದಿದ್ರು ಹತ್ತು ಮಂದಿಗೆಲ್ಲ ಚಾ ಕುಡಿಸ್ಕೋತ್ ನಾ ಹೊರಗೆ ಬಂದು ನಿಂತಿದ್ನಿ ಚಾ ಕೋಲೆಕ್ಕೆ ಬರಲಿ ಅಂತ ಕೇಳ್ತಿದ್ದಿ ಈಗ ಬಾತೆನ ಹಾಳುಗಾಡಿಗೆಲ್ಲ ಕೋಲೆ ಬಿಟ್ರೆ ಕೆಲಸ ಇಲ್ಲ ನಾ ಒಂದ್ ಮಾತನ್ನ ಅಂದ್ರಿ ಕೋಲೆಕ್ರೆ ಎಷ್ಟು ಸಲ ಬರ್ತಿತ್ತು ಒಂದು ಬಿಟ್ಟು ಎರಡನೇದಕ್ಕೆ ನೀನು ಅಡ್ಮಿಟ್ ಮಾಡೋದು ಆಂಬುಲೆನ್ಸ್ ಗಾಡಿನ ತರೋದು ಅಕ್ಕಡದ ಹೋಗಿಬೇಕಾಕತ್ತೆ ಮಾ ಅದು ಹೆಂಗ್ರಿ ಒಂದು ಬಿಟ್ಟು ಎರಡನೇದಕ್ಕೆ ಬ್ಯಾಟ್ರಿ ಲೋನ್ ಮತ್ತೆ ಸೂಜ್ ಮತ್ತೆ ಬ್ಯಾಟ್ರಿ ಚಾರ್ಜ್ ಆಗ್ಬೇಕಾದ್ರೆ ನಮ್ಮ ಬೋರ್ಡಿಗೆ ಬರ್ಬೇಕು ಇಲ್ಲಿ ನಾವು ಇದ್ದಾಗ ನೋಡು ಮತ್ತೆ ಫುಲ್ ಬ್ಯಾಟ್ರಿ ಶಂಬರ್ ಸ್ಪೀಡ್ ಇರ್ಲಿಕ್ಕೆ ಕಾಕ ಹೆಂಗ ಹೂವತ್ತ ನೋಡು ನಮ್ಮ ಅಲ್ಲೇನಂತಾರಲ್ಲ ನನ್ನ ಮಾತು ಕೇಳಿದ್ರೆ ಬ್ಯಾಟ್ರಿ ಲೋ ಆದ ಸಹಿತ ಚಾರ್ಜ್ ಆಗಿರ್ಬೇಕ್ರಿ ಜಗದ್ ಮ್ಯಾಗ ಸ್ಟ್ಯಾಂಡ್ ಏ ಇಲ್ರಿ ಅದು ಆಯು ಮತ್ತೆ ಅನ್ಸುದ್ದಿ ಅದು ಬೇರೆ ಇರ್ಲಿ ಅದು ಹೆಂಗ ಅದ್ರ ಮನ್ಯಾಗ ಮನ್ಯಾಗಿನ ಒಂದ್ ಸಿಗ್ನಲ್ ಅದು ಬಹಳ ದೂರ ಬೇಡ ಮನ್ನಿ ನಮ್ಮಲ್ಲಿ ಮನ್ಯಾಗ ಒಂದ್ ಸಿಗ್ನಲ್ ಆಯ್ತು ಸಿಗ್ನಲ್ ಆಗಿತ್ಲ ಹೆಂಗ್ರಿ ಮುದಕ ಮುದಕಿನ್ನ ಬಹಳ ಕೆಟ್ಟ ಸಿಗ್ನಲ್ ಕೊಡ್ತಾವ್ರಿಪ್ಪ ನಾವ್ ಹೆಂಗ್ ಮಾಡಿದೀವಿ ನಮ್ಮ ಮನ್ಯಾಗ ಮೂರ ಅಂಕಣ ಮನಿ ಅದ ಒಳಗಿನ ಕೋಲೆದಾಗ ಆಯ್ ಕೂತಿತ್ತು ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು ಹಾ ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು ಒಳಗಿನ ಕೊಲೆದಾಗ ಆಯ್ ಕೂತಿತ್ತು ಇವಿ ಆಡ್ತಾರ ನಡಬಾರಕ್ಕೆ ನನಗ ಒಂದ್ ನಾಲ್ಕು ದಿವಸ ಸಡು ಆಗಿತ್ತಲ್ಲ ಹಡಕಿದಿಂದ ನಾನ್ ನಡಬಾರ ಕೂತಿದ್ನಿ ನಾ ಈ ಕಡೆ ನೋಡ್ತಿದ್ನಿ ಹಿಂಗೊಮ್ಮೆ ನೋಡ್ತಿದ್ನಿ ಅಲ್ಲಿ ಸಿಗ್ನಲ್ ಬೇರೆ ಇದ್ದು ಅಪ್ಪ ಆಯ್ ಕೋಣ ಹೆಂಗ ಮಾಡ್ತಿತ್ರಿ ಹಿಂಗ ಮಾಡ್ತಿತ್ತು ಹೊರಗ ಮುತ್ಯ ಕೂತಿತ್ತಲ್ಲ ಸುಮ್ಮ ಕೂಡ್ರಲಿಲ್ಲ ನಾನು ಈಗ ನೀವ್ ಹೆಂಗ್ ನನಗೆ ಕೇಳಿಲ್ಲ ಅಯ್ಯನ್ನೇ ನಿಂದ್ರೆ ಗೋಣ ಹಿಂಗ ಮಾಡ್ತದ ಮುತ್ಯ ಅಂದ್ರೆ ಹಿಂಗ ಮಾಡ್ತದ ಯಾಕಾದ ಕೇಳಿ ಕೈ ಮುದಿಕಿ ಏನ್ ಹೇಳ್ಬೇಕ್ರಿ ಹರಿ ಇದ್ದಾಗ ಬಾಳ ಜಿಗಿದ ಹೇಳಿತ್ತಳ ಮುದೋಡೆ ಬಾಲ ಈಗ ನೋಡ್ತಾನ ಹತ್ತತ್ತನ್ನ ಹತ್ತನು ನನಗ ಆಗುದಿಲ್ಲ ಕತೈತ್ ನೋಡ ನಂದು ಎಲ್ಲ ನಾವು ಅಲ್ಲ ನನಗ ಆಗೋದಿಲ್ಲ ನಿನ್ನ ನೋಡ್ತಾನ ಬಾ ಅಂತೇಳಿ ಈಗ ಹತ್ತಿತ್ತು ನನಗಾಗೋದಿಲ್ಲ ತಾದತ್ತಿತ್ತು ಒಳಗಿನ ಶಕ್ತಿ ಕಮ್ಮಿ ಕೆಲಸ ಒಳಗಿನ ಶಕ್ತಿ ದೇವತೆ ಹಾದಳ ಅಂದ್ರೆ ಮುಗಿದ್ ಹೋಯ್ತು ಹಂಗ ಮತ್ ಇನ್ನೊಂದು ಮಾತು ಹೇಳ್ಯಾರ ಇವ್ರ ಏನ್ ಕೇಳ್ಯಾರ ಗಂಡ ಮುಟ್ಟಿದ ಬಳಕ ಎದಿಗ ಹಾಲು ಬೀಳತಾವತ್ರಿ ಇರ್ಲಿಕ್ಕೆ ಎದಿಗ ಹಾಲು ಬೀಳಂಗಿಲ್ಲತ್ರಿಪ್ಪ ನನಗೊಂಜರ ಸಂಶಯ ಬರ್ತದ್ರಿ ಗಂಡ ಮುಟ್ಟಿದ ಬಳಕ ಎದಿಗ ಹಾಲು ಬೀಳ್ತಾವ ಎಲ್ಲ ದೈವದೊಳಗೆ ಹೇಳಿದಿ ಒಪ್ಪಗೋಣು ನೀ ಗಂಡ ಮಾಡ್ಕೊಂಡ್ ಬಳಕ ಎದಿಗ ಹಾಲು ಬಿದ್ದು ತವ್ರ ಮನ್ಯಾಗಂತೂ ಹಾಲು ಇದ್ದಿದ್ದಿಲ್ಲ ಹೊಟ್ಟಿನ ಬಂದಿದ್ದಲ್ಲ ನಿನ್ನ ಮನೆಗೆ ಬರಂಟ್ಲೇನ ಬಂದತಿ ಒಪ್ಪಗೋಣು ಎಲ್ಲ ನಿನ್ನ ಬರಂಟ್ಲೇನ ಆಗೈತಿ ಎದಿಗ ಹಾಲು ಬಿದ್ದಾವ ಇವ ವಯ ಇದ್ದಾಗ ಅಟ್ಟ ಮುಟ್ತಾನನ್ರಿ ವಯಸ್ಸಾದ ಮೇಲೆ ಅಂತೂ ಒಂದು ಜುಲಿ ಕಾಯತಿರ್ತದಲ್ಲ ಕೇಳಲ್ಲ ಕೇಳ್ತಿ ಈ ಕಡೆ ತಗೊಂಡ್ರಿ ಸಿಗ್ನಲ್ ಅಂತ ನಮ್ ಕಡೆ ಬೇಡ ಅಂತಾರ ಇವರು ಅದಕ್ಕ ಗಂಡನ ಮನೆಗೆ ಬಂದ ಬಳಕ ಎದಿಗ ಹಾಲು ಬಿದ್ದಾವು ಗಾಂಡ ಮುಟ್ಟಿದ ಬಳಕ ಬಿದ್ದಾವು ಇವು ಗಾಂಡ ವಯ ಇದ್ದಾಗ ಅಟ್ಟ ಮುಟ್ಟಿ ಬಿಡ್ತಾವ ನನ್ನ ಮುಂದ 50 ವರ್ಷ 70 ವರ್ಷ ಆದ ಯಾಕೆ ಮುಟ್ಟಂಗಿಲ್ಲನ ಅವಾಗ ಒಂದು ಸುಲಿಕ್ ಹೋಗತಿರ್ತತಿ ಮತ್ತ ಗಾಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ಒಪ್ಪಗೋಣ ಮತ್ತ ಮುಂದ ಹಂಗ ವಯಸ್ಸಾದ ಬಳಕ ಮುಟ್ಟಗೋತ ಇರ್ತಿಲ್ಲ ಅವಾಗ ಯಾಕೆ ಹಾಲು ಬೀಳಂಗಿಲ್ಲ ಬ್ಯಾಟ್ರಿ ಈಸ್ ಲೋ ಅದ್ರ ಹಾಲು ಮತ್ತಿನ್ ಗಾಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವತ್ತಿಲ್ಲ ಅದ್ರ ತಗದು ಬೇರೆ ಗಾಂಡನ ಮಾಡ್ಕೊಳ್ಳೋದನ್ನ ಎದಿಗ ಹಾಲು ಬಿದ್ದಾವ ಹಾಲು ಮತ್ತದ ಸಮಾಜದಾಗ ಓದಿ ನೋಡು ಬರೀ ಹೀಗೆ ಪದ ಹಾಡ್ತೀವ ಅಂದ್ರ 6 ಶಾಸ್ತ್ರ 18 ಪುರಾಣ ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಇಟ್ಟ ಅಭ್ಯಾಸ ಮಾಡ್ರ ಗಡಿ ಎಲ್ಲ ಕಡೆ ತಯಾರ ಕಡಿಯಾಕ ಆಗಂಗಿಲ್ಲ ಮನುಷ್ಯ ಒಳಗ ಹಾಲು ಮತ್ತದ ವಿಷಯನು ಬಿಡುಗಡೆ ಆಗ್ತಿರ್ಬೇಕು ಗಾಂಡನ ಮಾಡ್ಕೊಂಡ್ರ ಹಾಲು ಬೀಳ್ತಾವ್ರಕ್ಕೆ ಬೀಳಂಗಿಲ್ಲ ನೀ ಹೇಳ್ತಿ ಅಕ್ಕವ ಮಾಯವ ಕುರಿ ಕಾಯಕ್ಕೆ ಹೋಗಿದ್ರ ಅಡಿವ್ಯಾಗ ಅಕ್ಕವ ಮಾಯವ ಕುರಿ ಕಾಯುತ್ತ ಹೋಗಿದ್ರ ಅಡಿವ್ಯಾಗ ನಿನ್ನ ಬೀರ ದೇವ್ರ ಬಿದ್ದಳತ್ತಿದ್ದ ತೋಟದೊಳಗ ಬಿದ್ದಳ ಕತ್ತಿದ ಬೀರ ದೇವ್ರ ಬೀರ ದೇವ್ರ ಬಿದ್ದಳೋದ ನೋಡಿ ಅಕ್ಕವ ಮಾಯ ವಿಚಾರ ಮಾಡ್ತಾರ ಯಾವ ಕೂಸದವ ಬಂಗಾರ ವರ್ಣದ ಕೂಸ ತಳ ತಳ ಹೊಳದ ಹೊಳಿಲತ್ತೈತಿ ಹಿಂಗಳ ಕತ್ತದ ಅಂದ್ರ ನೋಡ್ಬೇಕಿದ್ನತ್ ಹೇಳಿ ಓಡಿ ಹೋಗಿ ಅಕ್ಕವ ಮಾಯವ ನೋಡ್ತಾರ ಕೂಸ ಬೀರ ದೇವ್ರ ಅಳಕತ್ತಿದ್ದ ಯಾವ ಬೀರ ದೇವ್ರ ಅಳದ ನೋಡಿರಲ್ಲ ಮಾಯವನ ಎದಿಗೆ ಹಾಲು ಬಿದ್ದು ಮಾಯವನ ಎದಿ ಹಾಲು ಕುಡ್ದ ಜೋಪಾನ ಜತನಾದ ನಿನ್ನ ಬೀರ ದೇವ್ರ ಏನ ಮಾಯೋಗ ಮದುವೆ ಆಗಿತ್ತೇನ್ರಿ ಅವಾಗ ಅಲ್ಲಿ ಗಂಡ ಇಲ್ಲ ಗಂಡನ ಮಾಡ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದವಲಿ ಕಂಬಗಿ ಸುರಪ್ಪ ಊರು ಪಾಟಿ ಹೂತಿನ ತಟ್ಟ ಸುಲದಂಗ ಸುಲದ ನಿಮ್ಮ ಅಪ್ಪನ ಜಾತ್ರೆಯಾಗ ಮೂರು ಮಂದಿದು ಸುಮ್ಮ ಅಟ್ಟ ಮುಚ್ಚಕೊಂಡಿರು ನೀ ಎಷ್ಟು ನೀರ್ನ್ಯಾಗ ಮೀನಾ ಹಿಡಿತಿ ಅನ್ನೋದು ನೀನು ನಿನ್ನ ಅರಬಾಟ ಗೊತ್ತದ ನನಗ ನಿನ್ನ ಬೆಳೆದವಿ ಡಿಲ್ಲ ಸಿಕ್ಕಿತ್ತು ಅಪೋಸಿಟ್ ನಿನ್ನ ನಿನಗೆ ಡಿಲ್ಲ ಸಿಕ್ಕಿತ್ತು ಬೆಳೆದವಿ
ಬೆಳಿ ನನ್ನ ಕೈಯಾಗ ನೋಡು ಹೆಂಗ ಬೆಳಿತಿ ಬೇಕಾದಂಗ. ಇದು ಒಂದ ದಿವಸ ಅಲ್ಲ, ಇನ್ನ ಮೂರು ದಿವಸ ಒತ್ತಾಟಿಗೆ ನನ್ನ ಸಂಗಟ ಹಾಡಿಕೆ ಇಟ್ಕೊ ಒಂದು ಊರಾಗ ಒತ್ತಾಟಿಗೆ ಮೂರು ದಿವಸ. ಕರೆ ನಿನಗ ಮಾತ್ರ ಡೊಗ್ಗಿ ಸಲಾಮ್ ಹೊಡೆದು ಹೋಗು ಮಗಳನ್ನಾ ಅಲ್ಲ, ಇದನ್ನ ಮಾತ್ರ ತಲೆಯಾಗಿರ್ಲಿ ಸುಮ್ಮ. ಯಾಕಂದ್ರ ಇರ್ಲಿ ಇಷ್ಟೆಲ್ಲ ಹೇಳ್ಕೊತ ಬಂದದಿ, ಇನ್ನ ದೇವರ ಬದಲ ತಿಳ್ಕೊತ ಬಂದಿ. ದೇವರಿಗೆ ಸಾವಿಲ್ಲ, ಕೃಷ್ಣ ಪರಮಾತ್ಮನು ಒಂದ ದೇವ್ರ ಅದಾನ್ರಿ. ಕೃಷ್ಣ ಪರಮಾತ್ಮನು ಒಂದ ದೇವ್ರ.